ಸರ್ಕಾರ ಮಕ್ಕಳ ಆರೋಗ್ಯದ ಮಟ್ಟವನ್ನ ಕಾಪಾಡಲು ಶಿಶು ಮರಣ ತಾಯಂದಿರ ಮರಣ ಪ್ರಮಾಣವನ್ನ ತಗ್ಗಿಸಲು ಹಲವಾರು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಮಕ್ಕಳಿಗೆ ಉತ್ತಮ ಆರೋಗ್ಯ ನೀಡುವ ದೃಷ್ಟಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶ್ರಮಿಸುತ್ತಿದೆ. ಅಂದಹಾಗೆ ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಕವಿತಾಳ ಪಟ್ಟಣದಲ್ಲಿರುವ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸಿರವಾರ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯಾದ ಮುದಕಪ್ಪ ಧರಿಸಿದ್ದಾರೆ. ತಮ್ಮ ತಾಲೂಕಿನಲ್ಲಿರುವ ಮಕ್ಕಳ ಆರೋಗ್ಯ ಕ್ಷೇಮ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇನ್ನು ಎಲ್ಲ ಮಕ್ಕಳ ಆರೋಗ್ಯ ತಪಾಸಣೆ ಮುಗಿಯುವವರೆಗೂ ಉಪಸ್ಥಿತರಿದ್ದು ತುಂಬಾ ವಿಶೇಷವಾಗಿತ್ತು. ಇನ್ನು ಮಕ್ಕಳ ವೈದ್ಯಾಧಿಕಾರಿಯಾದ ಸುಶಾಂತ್ ಮಕ್ಕಳ ಆರೋಗ್ಯ ತಪಾಸಣೆಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಸಿರವಾರ ಯೋಜನೆಯ ಹಿರಿಯ ಮೇಲ್ವಿಚಾರಕಿಯಾದ ಶ್ರೀಮತಿ ಬಸಮ್ಮ, ಲಕ್ಷ್ಮೀದೇವಿ, ನೀಲಮ್ಮ ಹುದ್ದಾರ್, ಜಾನಕಿ ಬಾಯಿ, ಆಂತೋನಿಯಮ್ಮ, ನಿರ್ಮಲಾ, ಮಾಂತಮ್ಮ ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ 6 ತಿಂಗಳಿಂದ 6 ವರ್ಷದ ಒಳಗಿನ ಮಕ್ಕಳಿಗೆ ಆರೋಗ್ಯ ತಪಾಸಣೆ ನಡೆಸಿದ್ದಾರೆ. ಕವಿತಾಳ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡಾಕ್ಟರ್ ಸುಶಾಂತ್ ಪೆಡಿಟ್ರೇಷನ್ ಮಕ್ಕಳ ತಜ್ಞರ ನೇತೃತ್ವದಲ್ಲಿ ಶಿಶು ಅಭಿವೃದ್ಧಿ ಯೋಜನಾ ಕಚೇರಿ ಸಿರವಾರ ವತಿಯಿಂದ ಒಟ್ಟು 247 ಅಂಗನವಾಡಿ ಕೇಂದ್ರದಲ್ಲಿ ಬರ್ತಕ್ಕಂಥ ತೀವ್ರ ಅಪೌಷ್ಟಿಕ ಮಕ್ಕಳು ಇನ್ನು ನಮಗೆ ತೀವ್ರ ಅಪೌಷ್ಟಿಕ ಮಕ್ಕಳು 32 ತೀವ್ರ ಅಪೌಷ್ಟಿಕ ಮಕ್ಕಳು ಇದ್ದಾರೆ. ನಮಗೆ ಸರ್ಕಾರ ನಮ್ಮ ಇಲಾಖೆ ನಿರ್ದೇಶನದಂತೆ ಪ್ರತಿ 2 ತಿಂಗಳಿಗೊಮ್ಮೆ ತೀವ್ರ ಅಪೌಷ್ಟಿಕ ಮಕ್ಕಳಿಗೆ ಪ್ರತಿ 2 ತಿಂಗಳಿಗೊಮ್ಮೆ ನಾವು ಆರೋಗ್ಯ ತಪಾಸಣೆಯನ್ನು ಕೈಗೊಂಡು ಆ ಮಕ್ಕಳು ನಾವು ಯಾವ ರೀತಿ ಗುರುತಿಸ್ತು ಅಂದರೆ ಸ್ಟಂಟಿಂಗ್ ವಿಸ್ಟಿಂಗ್ ಮಾಡ್ತೀವಿ. ವಯಸ್ಸಿಗೆ ತಕ್ಕ ತೂಕ, ವಯಸ್ಸಿಗೆ ತಕ್ಕ ತೂಕ ನೋಡಿದ ನಂತರ ಆ ವಯಸ್ಸಿಗೆ ತಕ್ಕಂಥ ತೂಕ ಕಡಿಮೆ ಇರತಕ್ಕಂಥ ಮಕ್ಕಳ ಶ್ಯಾಮ ಮಕ್ಕಳು ತೀವ್ರ ಅಪೌಷ್ಟಿಕ ಮಕ್ಕಳು ಅಂತೇಳಿ ಗುರುತಿಸಿ ಪ್ರತಿ 2 ತಿಂಗಳಿಗೊಮ್ಮೆ ನಾವು ಆರೋಗ್ಯ ತಪಾಸಣೆಯನ್ನು ಕೈಗೊಳ್ತೀವಿ. ಆರೋಗ್ಯ ತಪಾಸಣೆಯನ್ನು ಕೈಗೊಂಡ ನಂತರ ಅವರಿಗೆ ಡಾಕ್ಟರ್ ಏನು ಮೆಡಿಸಿನ್ ಆರೋಗ್ಯ ಉತ್ತಮ ಆರೋಗ್ಯಕ್ಕೆ ಏನು ಮೆಡಿಸಿನ್ ರೆಫರ್ ಮಾಡ್ತಾರೆ ಮೆಡಿಸಿನ್ ಸಹ ವಿತರಣೆ ಮಾಡ್ತಾರೆ. ಆನಂತರ ತೀವ್ರ ಅಪೌಷ್ಟಿಕ ಮಕ್ಕಳಿಗೆ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಹಾಲು ಕೆನೆಬರಿತ ಹಾಲು ಆನಂತರ ಮೊಟ್ಟೆ ಕೂಡ ಪೋಷಕರನ್ನ ತೀವ್ರ ಅಪೌಷ್ಟಿಕ ಮಕ್ಕಳಿಗೆ ಮಕ್ಕಳ ತಜ್ಞರು ರೆಫರ್ ಮಾಡಿದ್ರು, ಆರೋಗ್ಯ ತಪಾಸಣೆ ಮಾಡಿ ರೆಫರ್ ಮಾಡಿದ್ರೆ ಜಿಲ್ಲಾ ಕೇಂದ್ರದಲ್ಲಿ NRC ಅಂತ ಇರುತ್ತೆ, ನ್ಯೂಟ್ರಿಷನ್ ರಿಹಾಬಿಲಿಟೇಷನ್ ಸೆಂಟರ್ ಅಂತ, ಅಲ್ಲಿ NRCಗೆ ರೆಫರ್ ಮಾಡ್ತೀವಿ. ಅಲ್ಲಿ 14 ದಿನ ಕಂಪಲ್ಸರಿ ಆ ಮಗು ಒಂದು ಅಡ್ಮಿಟ್ ಇತ್ತಂದ್ರೆ ಆಟೋಮೆಟಿಕ್ ಆಗಿ ಅಲ್ಲಿ ತೂಕ ಹೆಚ್ಚಿಗೆ ಆಗುತ್ತೆ. ಸರ್, ಈಗ ನಮ್ಮ ಸಿರವಾರ ಯೋಜನೆಗೆ ಸಂಬಂಧಪಟ್ಟಂತೆ ಕವಿತಾಳ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸಾಧಾರಣ ಮಕ್ಕಳಂತ ನಾವು ಅಂಗನವಾಡಿ ಕೇಂದ್ರಗಳಲ್ಲಿ ತೂಕ ಎತ್ತರ ನೋಡಿ ಸ್ಟಂಟಿಂಗ್ ವೇಸ್ಟಿಂಗ್ ಚಾರ್ಟ್ ಪ್ರಕಾರ ಸಾಧಾರಣ ಹಾಗೂ ಶ್ಯಾಮ್ ಮಕ್ಕಳನ್ನು ಗುರುತಿಸಿ ಆ ಮಕ್ಕಳನ್ನು ಆರೋಗ್ಯ ತಪಾಸಣೆಗೆ ಒಳಪಡಿಸಿ ವೈದ್ಯಾಧಿಕಾರಿಗಳಿಂದ ಆರೋಗ್ಯ ತಪಾಸಣೆಯನ್ನು ಮಾಡಿಸಿ ಔಷಧಿಗಳನ್ನು ಕೊಡಿಸಿ ನಮ್ಮಲ್ಲಿ ಲಭ್ಯವಿರುವಂಥ ಅಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಭ್ಯವಿರುವಂಥ ಔಷಧಿಗಳನ್ನು ಕೊಡಿಸಿ ತಪಾಸಣೆಯನ್ನು ಮಾಡಿಸಿ ಹೆಚ್ಚಿನ ಮಟ್ಟಿಗೆ ಆ ಮಕ್ಕಳಿಗೆ ಏನಾದರೂ ತೊಂದರೆ ಕಂಡು ಬಂದಂಥ ಮಕ್ಕಳನ್ನು NRC ಕೇಂದ್ರಕ್ಕೆ ರೆಫರ್ ಮಾಡಿ ಆ ಮಕ್ಕಳನ್ನು ಅಲ್ಲಿ ಚಿಕಿತ್ಸೆ ಕೊಡಲು ಕಳಿಸಿಕೊಡಲಾಗುತ್ತದೆ. ಅಲ್ಲಿ ಈಗ ಒಂದು ರಾಯಚೂರು NRC ಕೇಂದ್ರಕ್ಕೆ ರೆಫರ್ ಮಾಡಿ ಆ ಮಕ್ಕಳನ್ನು ಅಲ್ಲಿ 14 ದಿನ ಇರುವಂಥ ವ್ಯವಸ್ಥೆ ಇದ್ದು ಆ ಮಕ್ಕಳಿಗೆ ಅಲ್ಲಿ ಪೌಷ್ಟಿಕಾಹಾರದ ವ್ಯವಸ್ಥೆ ಹಾಗೂ ತಾಯಂದಿಗೆ ಆದ್ರೂ ಪೌಷ್ಟಿಕಾಹಾರದ ವ್ಯವಸ್ಥೆ ಇರುತ್ತದೆ. ಒಂದು ಮಗುವಿನ ತಾಯಿಗೆ ₹275 ಗೌರವಧನವನ್ನು ನೀಡಲಾಗುವುದು. ನಾವು ಆರೋಗ್ಯ ತಪಾಸಣೆ ಮಾಡ್ತಂದ್ರೆ ಅಂಗನವಾಡಿ ಕೇಂದ್ರ ಮಟ್ಟದಲ್ಲಿ ಕಾರ್ಯಕರ್ತೆಯರು ಮಕ್ಕಳ ತೂಕ ಮಾಡಿ ಸಾಧಾರಣ ಕಡಿಮೆ ತೂಕ ಮತ್ತು ತೀವ್ರ ಕಡಿಮೆ ತೂಕ ಅಂತೇಳಿ ಗುರುತಿಸುತ್ತಾರೆ. ಆ ಗುರುತಿಸಿದಂಥ ಮಕ್ಕಳ ನಾವಿಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆರೋಗ್ಯ ತಪಾಸಣೆ ಮಾಡಲು ಕರ್ಕೊಂಡ್ಬಂದಿರ್ತೀವಿ. ಇಲ್ಲಿ ಕರ್ಕೊಂಡ್ಬಂದಂತಲ್ಲಿ ಈಗ ಚೆಕಪ್ ಆದಮೇಲೆ ವೈದ್ಯಾಧಿಕಾರರು ಡಾಕ್ಟರ್ಗಳು ಮೆಡಿಸಿನ್ ಎಲ್ಲ ಕೊಡ್ತಾರೆ. ಅದ್ರ ಮೇಲೆ ಮತ್ತೆ ನಮ್ಮ ಇಲಾಖೆಯಿಂದ ಕೂಡ ನಾವು ಸಿರಪ್ ಅನ್ನೇ ಕೊಡ್ತಾ ಇದ್ದೀವಿ. ಅದಾದ ನಂತರ ಇಲ್ಲಿ ಇನ್ನೂ ಹೆಚ್ಚಿನ ಚಿಕಿತ್ಸೆಗಾಗಿ ಮಕ್ಕಳು ರೆಫರ್ ಮಾಡ್ತಾರೆ. ರೆಫರ್ ಅಂತಂದ್ರೆ ಎಲ್ಲ ಏನಾದರೂ ರಿಮ್ಸಲ್ಲಿ
ಅಲ್ಲಿ ರೆಫರ್ ಮಾಡ್ತಾರ ಅಲ್ಲಿ ದುಂಸಲ್ಲಿ ಒಂದ್ಮೇಲೆ ಅವ್ರು 14 ದಿನ ಇರ್ಬೇಕು ಅಲ್ಲಿ ಇರ್ಬೇಕು ಅಲ್ಲಿದ್ಮೇಲೆ ಅವ್ರ ಜೊತೆ ಆ ಮಗನ ಜೊತೆ ತಾಯಿ ಇರ್ತಾಳ ಆ ತಾಯಿದು ಕೂಡ ಕೂಲಿ ಕೆಲಸ ಬಿಟ್ಟು ಬಂದಿರ್ತಾರ ಅಂತೇಳಿ ಸರ್ಕಾರದಿಂದ ಪ್ರತಿದಿನ 275 ರೂಪಾಯಿ ಅಂತ ಅವ್ರಿಗೆ ಊಟ ಕೊಟ್ಟು ಮತ್ತೆ ಅದನ್ನು ಕೊಡ್ತಾರ ಅಲ್ಲಿ ಅಲ್ಲಿಂದ ಬಂದ ನಂತರ ಇಲ್ಲಿ ನಮ್ಮ ಕಾರ್ಯಕರ್ತರು ಆ ಮಕ್ಕಳಿಗೆ ಕಳಿಸ್ಕೊಟ್ಟಿರ್ತಾರಲ್ಲ ಬಂದ ನಂತರ ಅವ್ರ ಮನೆ ಭೇಟಿ ಮಾಡಿ ಅಲ್ಲಿ ಮನೆ ಭೇಟಿ ಹೋದ್ಮೇಲೆ ಅವ್ರಿಗೆ ಮಗು ಯಾವ ರೀತಿ ಊಟ ಮಾಡ್ತದ ಮತ್ತೆ ಮಗು ಏನು ಯಾವ ರೀತಿ ಅವ್ರು ಊಟ ಕೊಡ್ತಾರ ಅಂದ್ರೆ ಅದನ್ನು ಅವರು ನೋಡ್ತಾರ ಮತ್ತೆ ಕೇಂದ್ರದಲ್ಲಿ ಕೂಡ ಅಂತ ಮಕ್ಕಳನ್ನ 15 ಮುಚ್ಚಲ ತೂಕ ಹಾಕಿ ಅವ್ರನ್ನ ಕೂಡ ಆರೋಗ್ಯ ಮಟ್ಟವನ್ನು ಅವ್ರನ್ನ ಸುಧಾರಣೆ ಮತ್ತೆ ಮನೆ ಇಲ್ಲಿ ನಮ್ಮ ಕೇಂದ್ರದಲ್ಲಿ ಕೊಡ್ತಕ್ಕಂಥ ಪೌಷ್ಟಿಕಾರವನ್ನು ಕೂಡ ಅವ್ರಿಗೆ ಮಕ್ಕಳಿಗೆ ಹಾಲು ಮೊಟ್ಟೆ ಶೇಂಗಾ ಸಿಕ್ಕಿ ಇದೆಲ್ಲ ನಾವು ಕೊಡ್ತಾ ಇದ್ದೀವಿ ಅಂತ ಮಕ್ಕಳನ್ನ ನಾವು ಏನಿದ್ವಿ ಗುರುತಿಸಿ ಅವನ ಪೌಷ್ಟಿಕ ಮಟ್ಟವನ್ನು ಹೆಚ್ಚಿಸೋದು ನಮ್ಮ ಕರ್ತವ್ಯವಾಗಿದೆ ಮೇಡಮ್ ತಮ್ಮ ಹೆಸರು ಮೇಡಮ್